ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಇವತ್ತು ನಾವೇನು ಮಾಡ್ತಿದ್ದೀವಿ ಗೊತ್ತಾ? ಲಾಡು ಮಾಡ್ತಾ ಇದ್ದೀವಿ, ಬೇಸನ್ ಲಾಡು. ನೋಡಿ ಎಷ್ಟು ಚೆನ್ನಾಗಿದೆ, ಸಾಫ್ಟಾಗಿ. ಇದಕ್ಕೆ ಏನೇನು ಬೇಕು ನೋಡೋಣ. ಫಸ್ಟು ಕಡಲೆ ಬೇಳೆನ ನೆನೆಸಿಟ್ಟಿದ್ದೀವಿ. ನೆನೆಸಿ ಆದಮೇಲೆ ಅದನ್ನು ರುಬ್ಕೋಬೇಕು. ನೋಡಿ, ನಾವು ಇದನ್ನು ರುಬ್ಕೊಂಡಿದ್ದೀವಿ. ಇದು ನೋಡಿ ಪೇಸ್ಟು, ಕಡಲೆಬೇಳೆ ಪೇಸ್ಟು ಮತ್ತು ಸಕ್ಕರೆದು ಪುಡಿ, ಇವೆರಡಿದ್ರೆ ಸಾಕು. ಇವಾಗ ನಾವು ಬಾಣಲಿನ ಕಾಯಕ್ಕಿಟ್ಟಿದ್ದೀವಿ, ನೀವು ನೋಡ್ತಾ ಇರ್ಬೋದು. ಕಾದ ನಂತರ ನಾವು ಒಂದೊಂದಾಗೆ ಹಾಕೋಣ. ಅದನ್ನು ಯಾವ ಥರ ಹಾಕ್ಬೇಕು ಗೊತ್ತಾ? ಒಡೆ ಹಾಕ್ತೀವಿ ಗೊತ್ತಾ, ಅದು ಸೇಮ್ ಅದೇ ಥರ. ಬಟ್ ಅಷ್ಟೊಂದು ಬೇಯ್ಸಕ್ಕೆ ಹೋಗಬೇಡಿ, ಸ್ವಲ್ಪ ಒಂದು 2 ನಿಮಿಷ ನೀವು ಅದು ಬೇಯಿಸುವಾಗ ಗೊತ್ತಾಗುತ್ತೆ ನಿಮಗೆ. ಸೊ ಇವಾಗ ನೀವು ಬೇಯಿಸ್ತಾ ಇದೆ ನೋಡಿ, ಇವಾಗ ಬೇಯ್ತಾ ಇದೆ. ಹಂಗೆ ತಿರುಗಿಸಿ ಸ್ವಲ್ಪ, ಇಲ್ಲಾಂದರೆ ಒಂದೇ ಕಡೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ಸೊ ಸ್ವಲ್ಪ ಬೇಯಿಸೋಣ, ಜಾಸ್ತಿ ಬೇಡ. 1-2 ಮಿನಿಟ್ಸ್ ಸಾಕು, ಯಾಕೆಂದರೆ ಇದನ್ನು ನಾವು ಮತ್ತೆ ಗ್ರೈಂಡ್ ಮಾಡ್ಕೋಬೇಕು. ಸೊ ಸ್ವಲ್ಪ ಬೇಯಿಸೋಣ. ಎಷ್ಟು ಚೆನ್ನಾಗಿ ಬರುತ್ತೆ ಟ್ರೈ ಮಾಡಿ ಮನೆಯಲ್ಲಿ, ನಿಮ್ಮ ಮನೇಲೂ. ನಮ್ಮ ಮನೇಲಿ ಟ್ರೈ ಮಾಡಿ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು. ನಾವು ಇವಾಗ ಎತ್ಕೊತಾ ಇದ್ದೀವಿ ನೋಡಿ, ಬೆಂದಿದೆ ಅನಿಸುತ್ತೆ. ಇವಾಗ ಎತ್ಕೊಳ್ಳೋಣ, ಒಂದೊಂದಾಗಿ ಎತ್ಕೋತಾ ಇದ್ದೀವಿ. ನೋಡ್ಬೋದು, ಜಾಸ್ತಿ ಬೇಯ್ಸೋಕ್ಕೆ ಹೋಗ್ಬಿಡಿ. ಜಾಸ್ತಿ ಬೇಯಿಸಿದ್ರೆ ಏನಾಗ್ಬಿಡುತ್ತೆ, ಸಿದೋಗ್ಬಿಡುತ್ತೆ. ಸೊ ಇವಾಗ ನೋಡ್ಬೋದು, ಅದು ಕಡಲೆಬೇಳೆ ಪೇಸ್ಟ್ನ ನಾವು ಎಣ್ಣೆಗೆ ಹಾಕಿ ಈಗ ಇದು ಒಡೆ ಥರ ಇದೆ. ಇದನ್ನು ನಾವು ಏನು ಮಾಡಬೇಕಪ್ಪ ಅಂದರೆ ಮಿಕ್ಸಿಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು, ನಮಗೆ ಪುಡಿ ಬರುತ್ತೆ. ಸೊ ಇವಾಗ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಇರುತ್ತೆ ನೋಡ್ಕೊಳ್ಳಿ, ಸ್ವಲ್ಪ ಒಂದೆರಡು ನಿಮಿಷ ಅದಾದಮೇಲೆ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ನೋಡ್ಬೋದು ನೀವೀಗ ಗ್ರೈಂಡ್ ಮಾಡಿದ್ದೀವಿ, ಪುಡಿ ಥರ ಬಂದಿದೆ. ಜಾಸ್ತಿ ಗ್ರೈಂಡ್ ಮಾಡೋದೇನು ಬೇಡ, ಸ್ವಲ್ಪ ಮಾಡಿದ್ರೆ ಸಾಕು. ನೀವೀಗ ನೋಡ್ತಾ ಇದ್ದೀರಾ ನಾವು ಅದು ಮಿಕ್ಸ್ಚರ್ ಹೆಂಗಿದೆ ಅಂತ ನೋಡ್ಬೋದು, ಎಷ್ಟು ಚೆನ್ನಾಗಿದೆ. ನಾವು ಇದಕ್ಕೆ ಸಕ್ಕರೆ ಪುಡಿನ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಪುಡಿಗೆ ಸಕ್ಕರೆ ಪುಡಿ ಮಿಕ್ಸ್ ಮಾಡ್ತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ನೀವು ಸಕ್ಕರೆ ಏನಾದರೂ ಸ್ವೀಟ್ ಜಾಸ್ತಿ ತಿಂತೀವಿ ಅನ್ನೋದಾದರೆ ಈಕ್ವಲ್ ಪ್ರಪೋರ್ಷನ್, ಕಡಲೆಬೇಳೆ ಎಷ್ಟು ತೊಗೊಂಡಿರ್ತೀರೋ ಸಕ್ಕರೆ ಪುಡಿನೂ ಅಷ್ಟೇ ತೊಗೊಳ್ಳಿ. ಇಲ್ಲ ನಮಗೆ ಜಾಸ್ತಿ ಸ್ವೀಟ್ ಬೇಡ ಅನ್ನೋದಾದರೆ ಸ್ವಲ್ಪ, ಅದು ಒಂದು ಬೌಲ್ ತೊಗೊಂಡ್ರೆ ಇದನ್ನು 1/4 ಬೌಲ್ ತೊಗೋಬೋದು ಸಕ್ಕರೆ ಪುಡಿನ. ಸೊ ಆ ಪ್ರಪೋರ್ಷನಲ್ಲಿ ನೀವು ತೊಗೊಳ್ಳಿ. ಈಗ ನೋಡ್ತಾ ಇದ್ದೀವಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ ಸಕ್ಕರೆ ಪುಡಿ ಮತ್ತು ಅದು ಕಡಲೆಬೇಳೆದು ಪೇಸ್ಟ್ನ. ಆಮೇಲೆ ಲವಂಗ ಹಾಕ್ತಾ ಇದ್ದೀವಿ. ಯೂಶ್ವಲಾಗಿ ಲಾಡುಗೆ ಲವಂಗ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಲವಂಗ ಹಾಕಿ 4-5. ಅದಾದಮೇಲೆ ಇದು ಆಪ್ಷನಲ್ಲು, ಇದು ಆ್ಯಕ್ಚುಲಿ ಕಲ್ಲಂಗಡಿ ಹಣ್ಣು ಬೀಜ, ನಿಮ್ಮ ಮನೇಲಿ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನು ಬೇಡ. ಇದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೀವಿ. ಇವಾಗ ಲಾಡುನ ಕಟ್ತಾ ಇದ್ದೀವಿ, ಲಾಡುನ ಲಾಡು ಸೈಜ್ಗೆ ಕಟ್ತಾ ಇದ್ದೀವಿ. ನೋಡ್ಬೋದು ನೀವು ಇವಾಗ ಲಾಡು ಥರನೇ ಕಟ್ತಾ ಇದ್ದೀವಿ. ಸೊ ನೋಡಿ, ನಾವೀಗ ಮೀಡಿಯಮ್ ಸೈಜ್ ಲಾಡು ಕಟ್ತಾ ಇದ್ದೀವಿ. ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕಟ್ಕೊಳ್ಳಿ, ಚೆನ್ನಾಗಿರುತ್ತೆ ತಿನ್ನಕ್ಕೆ ಮಾತ್ರ. ಒಂದ್ಸಲ ಟ್ರೈ ಮಾಡಿ ನಿಮಗೆ ಇಷ್ಟ ಆಗುತ್ತೆ. ಸೊ ನೋಡಿ, ನೋಡ್ಬೋದು ಇವಾಗ ನೀವು ಎಷ್ಟು ಚೆನ್ನಾಗಿದೆ ಲಾಡು ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಸಿಂಪಲ್ಲಾಗಿ ಬೇಸನ್ ಲಾಡು. ನೋಡಿದ್ರಲ್ವಾ ಫ್ರೆಂಡ್ಸ್ ಹೆಂಗೆ ಮಾಡೋದು ಬೇಸನ್ ಲಾಡುನ ಈಸಿಯಾಗಿ ಅಂತ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.